हेलो चिल्ड्रन, लेट्स बिगिन टुडेज क्लास फ्रॉम 7th स्टैंडर्ड मैथ्स चैप्टर 4 सिंपल इक्वेशन. इन द सिंपल इक्वेशन फर्स्ट लेट अस नो अबाउट द इक्वेशन. इन शॉर्ट, इक्वेशन इज अ कंडीशन ऑन अ वेरिएबल. इट देर इज अ कंडीशन ऑन वेरिएबल. एटलीस्ट वन ऑफ द टू एक्सप्रेशन मस्ट बी कंटेन द वेरिएबल. ई वेरिएबल अंदरे अ वेरिएबल इज अ वर्ड दैट वेरीज और दैट कैन बी चेंज. A variable takes different numerical values. Its value is not fixed. The variables can denote by the small letters of the alphabets. For example, X, Y, Z, Q, R, small letters of alphabets. It will change, vary, and there is no any fixed variable. So this is variable and entity. Next, constant. A constant is a numerical value of the value. Its value is fixed and it does not change. Adu number agirthade. 3. Sorry. 3 is a variable. Three is a constant. X is a variable. So with the variable and with the constant, we'll get the equation. There is a condition on a variable. Now what is expression? Now the expression is fixed by the combination of the variable and constant. For it is the expression is fixed with the combination of variable and constant. So combination of variable and constant. So this is a variable, this is a constant. This is the expression. It includes both variable and constants. Okay. Now the value of an expression. How we are going to find the value of an expression? The value of an expression changes in the different value of the variables. The value of an expression depend on the value of x. Now, if this is an expression, if the value of x is equal to 5, then find the value of x. Andre neven helthiri idu expression kotidare nimge. X in a value 5 ide. So x in a jagdali 5 haktira plus 2 martira. That is equal to 7. Ithara niv substitute martira. Next the value of x plus 2 ide. So this is expression. Find the value if the x is equal to minus 1 idre yavthara martira. Minus 1 idre. So x is equal to minus 1. Howda idra value. So ಏನಾಗುತ್ತೆ ಎಕ್ಸಿನ್ ಜಾಗದಲ್ಲಿ ಹಾಕಿದ್ರೆ ಮೈನಸ್ ಮೈನಸ್ ಒನ್ ಪ್ಲಸ್ ಟೂ ಆಗುತ್ತೆ. ಸೊ ಪ್ಲಸ್ ಮೈನಸ್ ಮೈನಸ್ ಆಗುತ್ತೆ. ಸೊ ಮೈನಸ್ ಮಾಡಬೇಕು. ಟೂ ಈಸ್ ಅ ಗ್ರೇಟರ್ ನಂಬರ್. ಸೊ ಟೂ ಮೈನಸ್ ಒನ್ ಈಸ್ ಒನ್. ಆನ್ಸರ್ ಈಸ್ ಒನ್. ಈ ಥರ ನೀವು ಎಕ್ಸ್ಪ್ರೆಷನ್ ಸಾಲ್ವ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಇಂಪಾರ್ಟೆಂಟ್ ಥಿಂಗ್ ಹಿಯರ್ ಈಸ್ ಎನಿ ಇಕ್ವೇಷನ್ ಆನ್ ಅ ಕಂಡೀಷನ್ on a variable such that expression should have the equal value. Andre yavaglu left hand side is equal to be right hand side. LHS is equal to in hetare right hand side is equal to left hand side. LHS is equal to RHS anta heltare. So adar eradu value namge same irbeku. Iga for example nodona, x plus 2 is equal to 5. Hauda x plus 2 is equal to idral matte enu iruttad gotta. This is same as 5 is equal to x plus 2. Idunu same, idunu same, same irthade andre ulta palta adru, but same expression same torsirthade. Ee for example statement heng madodu anta heltini. The sum of x and 9 is 11. ನೋಡ್ರಿ ಇದು ಎಕ್ಸ್ಪ್ರೆಷನ್ ಹೆಂಗೆ ಬರೀಬೇಕು ಅಂದರೆ ದ ಸಮ್ ಸಮ್ ಅಂದರೆ ಆ್ಯಡ್ ಮಾಡೋದು. ಸೊ ಎಕ್ಸ್ ಪ್ಲಸ್ 9 ದಟ್ ಈಸ್ ಈಕ್ವಲ್ ಟು 11. ದ ಸಮ್ ಆಫ್ ಎಕ್ಸ್ ಆ್ಯಂಡ್ 9 ಈಸ್ 11. ಸೊ ದಿಸ್ ವೇ ಎಕ್ಸ್ಪ್ರೆಷನ್ ಬರೀತಾರೆ. ನೆಕ್ಸ್ಟ್ ದ ಸಮ್ ಆಫ್ 3 ಟೈಮ್ಸ್ ವೈ. ನೋಡ್ರಿ 3 ಟೈಮ್ಸ್ ವೈ ಆ್ಯಂಡ್ 11 ಈಸ್ 32. 3 ಟೈಮ್ಸ್ ವೈ ಅಂದರೆ 3y ಆಗುತ್ತೆ. ಓಕೆನಾ? ಆ್ಯಂಡ್ ಅಂದ್ಕೂಡ್ಲೆ ಪ್ಲಸ್ ಆಗುತ್ತೆ. 11 ಈಸ್ 11 ಅಂದ್ಲಿ ದಟ್ ಈಸ್ ಈಕ್ವಲ್ ಟು 32. ಇನ್ ದಿಸ್ ವೇ ಯು ಹ್ಯಾವ್ ಟು ರೈಟ್ ದ ಸಬ್ಸ್ಟ್ರಾಕ್ಟ್ ಸಾರಿ ಇಕ್ವೇಷನ್. ಸೊ ಒನ್ ಮೋರ್. ಇಫ್ ಯು ಸಬ್ಸ್ಟ್ರಾಕ್ಟ್ 5
ಫ್ರಾಮ್ ದಿ ಸಿಕ್ಸ್ ಟೈಮ್ಸ್ ಆಫ್ ನಂಬರ್. ಸಿಕ್ಸ್ ಟೈಮ್ಸ್ ಆಫ್ ನಂಬರ್ ಅಂದರೆ ಯಾವುದೇ ನಂಬರ್ ಆಗ್ಬೋದು, ಸಬ್ಸ್ಟ್ರಾಕ್ಟ್ ಫೈವ್ ದೆನ್ ಯು ವಿಲ್ ಗೆಟ್ ಸೆವೆನ್. ಈ ಥರ ಎಕ್ಸ್ಪ್ರೆಷನ್ಸ್ ಫಾಲೋ ಬರೆಯೋದಿರ್ತದೆ. ನೆಕ್ಸ್ಟ್ ಒನ್ ಥರ್ಡ್ ಆಫ್ ನಂಬರ್, ಒನ್ ಥರ್ಡ್ ಆಫ್ ಎನಿ ನಂಬರ್, ಟೇಕ್ ಎನಿ ನಂಬರ್ ವೈ ವಿಲ್ ಟೇಕ್ ಪ್ಲಸ್ ಫೈವ್ ದಟ್ ಈಸ್ ಈಕ್ವಲ್ ಟು ಏಟ್. ಈ ಥರ ಅವರು ಯಾವ ಸೆಂಟೆನ್ಸ್ ಕೊಡ್ತಾರೆ ಆ ಥರ ನೀವು ಮಾಡ್ಕೊಳ್ತಾ ಹೋದರೆ ಆಯಿತು. ದಟ್ ಈಸ್ ಯಾವ ಥರ ಎಕ್ಸ್ಪ್ರೆಷನ್ ಕೊಟ್ಟಾಗ ನೀವು ಯಾವ ಇಕ್ವೇಷನ್ಸ್ ಹೆಂಗೆ ಫಾರ್ಮ್ ಮಾಡ್ತೀರಾ ಅಂತ. ಓಕೆನಾ? ನೆಕ್ಸ್ಟ್ ಅವ್ರು ಕೊಡ್ತಾರೆ ನಿಮಗೆ ಈ ಥರ ಕೊಡ್ತಾರೆ, ವೈ ಪ್ಲಸ್ ನೈನ್ ಈಸ್ ಈಕ್ವಲ್ ಟು ನೈನ್ ಸ್ಟೇಟ್ಮೆಂಟ್ ಬರೀ ಅಂತ. ಸ್ಟೇಟ್ಮೆಂಟ್ ಬರೀರಿ ಅಂತ ಹೇಳಿದ ಕೂಡಲೇ ನೀವೇನು ಬರೀತೀರಾ, ದ ಸಮ್ ಆಫ್ ವೈ ಆ್ಯಂಡ್ ನೈನ್, ವೈ ಆ್ಯಂಡ್ ನೈನ್ ಈಸ್ 3. ಈ ಥರ ಸ್ಟೇಟ್ಮೆಂಟ್ ಬರೀತೀರ. ಸೊ ಲೆಟ್ಸ್ ಸಿ ವಾಟ್ ವಿ ಹ್ಯಾವ್ ಇನ್ ಯುವರ್ ಎಕ್ಸಸೈಸ್. ಸೊ ಎಕ್ಸಸೈಸ್ 4.1 ಸ್ವಲ್ಪ ಮಾಡ್ತಾ ಮಾಡ್ತಾ ಹೋದರೆ ಯು ವಿಲ್ ಕಮ್ ಟು ಅಂಡರ್ಸ್ಟ್ಯಾಂಡ್ ದಿಸ್ ಚಾಪ್ಟರ್ ಇಸ್ ಈಸಿ ಓನ್ಲಿ. ಸೊ ಎಕ್ಸ್ ಪ್ಲಸ್ 3 ಈಸ್ 0. ಸೊ ಎಕ್ಸಿನ ವ್ಯಾಲ್ಯೂ 3 ಅಂತ ಹೇಳಿದ್ದಾರೆ. ಎಕ್ಸಿನ ವ್ಯಾಲ್ಯೂ ಇಲ್ಲಿ 3 ಹಾಕಿದರೆ 3 plus 3 6 ಆಗುತ್ತೆ, 0 ಬರಲ್ಲ ಆನ್ಸರ್, ಅದಕ್ಕೆ ನೋ. ಓಕೆನಾ? ನೆಕ್ಸ್ಟ್ ಎಕ್ಸ್ ಪ್ಲಸ್ 3 ಈಸ್ 0, ಎಕ್ಸ್ ವ್ಯಾಲ್ಯೂ 0, 0 plus 3 ಈ 3 ಬರುತ್ತೆ, ಇದು ಆನ್ಸರ್ ನೋ. ಅದೇ ಅಂದರೆ ಇದೇನು ಇಕ್ವೇಷನ್ ಇದೆ ಇಲ್ಲಿ ಹಾಕಿ ನೋಡ್ಕೊಂಡು ಎಸ್ ನೋ ಅಂತ ನೋಡ್ತಾ ಇರಬೇಕು. ಈಗ ಫಾರ್ ಎಕ್ಸಾಂಪಲ್ ಮತ್ತೊಂದು ನೋಡೋಣ, ಇದು ಎಕ್ಸ್ ಇನ್ ವ್ಯಾಲ್ಯೂ -3 plus 3 0 ಸರಿ ಇದೆ, ಹೌದಾ? ನೆಕ್ಸ್ಟ್ ಫೋರ್ತ್ 7 ಇದೆ, 7 ಹಾಕಲಿ, 7 minus 7 ಈಸ್ 1 ಆ ನೋ, 7 minus 7 ಈಸ್ 0, ಅದಕ್ಕೆ ನೋ. ದಿಸ್ ಈಸ್ ನಾಟ್ ಕರೆಕ್ಟ್ ಅಂತ, ಕರೆಕ್ಟ್ ಇಲ್ಲ ಅಂದರೆ ನೋ ಹಾಕಬೇಕು, ಮಾಡಿ ನೋಡಿದಾಗ ಕರೆಕ್ಟ್ ಇದ್ದಾಗ ಎಸ್ ಹಾಕಬೇಕು. ಸೊ ಫರ್ ಇದೊಂದು ನೋಡೋಣ. ಓಕೆನಾ? ಇಲ್ಲಿ -6 ಹಾಕ್ಬೇಕಂತ, ಇಲ್ಲಿ -6 ಹಾಕಿದಾಗ 3 1 3 2 ಆಗುತ್ತೆ, -2 ಆನ್ಸರ್ ಬರುತ್ತೆ, ಬಟ್ ಇಲ್ಲೇನಾಗಿದೆ ಆನ್ಸರ್ -6 ಬರುತ್ತೆ. ಸೊ ನೋ ಹಾಕಿದ್ದಾರೆ. ಒಂದು ಎಕ್ಸ್ ನೋಡೋಣ, ಇಲ್ಲಿ ಎಕ್ಸಿನ ವ್ಯಾಲ್ಯೂ 5. ಸೊ ಇಲ್ಲಿ 5 ಮಲ್ಟಿಪ್ಲೈ ಮಾಡಿದ್ರೆ 5 5 25 25 is equal to 25 ಕರೆಕ್ಟ್, ಎಸ್. ಈ ಥರ ಸಮ್ಸನ್ನ ಕರೆಕ್ಟು ಇಲ್ಲ ಅಂತ ಎಸ್ ಅವ್ರು ನೋ ರೀತಿಯಲ್ಲಿ ಹೇಳಬೇಕು. ನೆಕ್ಸ್ಟ್ ವೆದರ್, ಚೆಕ್ ವೆದರ್ ದ ವ್ಯಾಲ್ಯೂ ಗಿವನ್ ಇನ್ ದ ಬ್ರ್ಯಾಕೆಟ್ಸ್ ಈಸ್ ಅ ಸೊಲ್ಯೂಷನ್ ಟು ದ ಗಿವನ್ ಇಕ್ವೇಷನ್ ಈಸ್ ನಾಟ್. ಈ ಕೊಟ್ಟಿದ್ದು ಇದಕ್ಕೆ ಇಕ್ವೇಷನ್ಗೆ ಸರಿ ಹೋಗುತ್ತೋ ಇಲ್ಲ ಅಂತ ನೋಡಬೇಕಂತೆ. ನಾನು ಬಿಫೋರ್ ಐ ಹ್ಯಾವ್ ಟೋಲ್ಡ್ ಯು ನೋ, ಸೀನ್ ಎನಿ ಇಕ್ವೇಷನ್ ಈಕ್ವಲ್ಸ್ ಇದ್ದಾಗ ದಿಸ್ ಈಸ್ ಲೆಫ್ಟ್ ಹ್ಯಾಂಡ್ ಸೈಡ್, ದಿಸ್ ಈಸ್ ರೈಟ್ ಹ್ಯಾಂಡ್ ಸೈಡ್. ಆಲ್ವೇಸ್ ಇನ್ ದ ಇಕ್ವೇಷನ್, ಇನ್ ದ ಸಿಂಪಲ್ ಇಕ್ವೇಷನ್, ಲೆಫ್ಟ್ ಹ್ಯಾಂಡ್ ಸೈಡ್ ಶುಡ್ ಬಿ ಈಕ್ವಲ್ ಟು ರೈಟ್ ಹ್ಯಾಂಡ್ ಸೈಡ್. ಈಗಿದು ಫಾರ್ ಎಕ್ಸಾಂಪಲ್ ಒನ್ ಸಮ್ ನಿಮ್ಗೆ ಅರ್ಥ ಮಾಡ್ಕೊಳ್ರಿ, ವೆರಿ ಈಸಿ ಇದೆ. ಸೊ ಫಸ್ಟ್ ಸಮ್ ಎನ್ ಪ್ಲಸ್ 5 ಈಸ್ ಈಕ್ವಲ್ ಟು 19. ಸೊ ಎನ್ನಿನ ವ್ಯಾಲ್ಯೂ ಏನಿದೆ, 1. ಓಕೆನಾ? ಈಗ ಇಲ್ಲಿ ನೋಡ್ರಿ ಈಕ್ವಲ್ ಇದೆ. ಓಕೆ, ದಿಸ್ ಶುಡ್ ಬಿ ಈಕ್ವಲ್ ಟು ದಿಸ್. ಸೊ ವಿ ಕಾಲ್ ಇಟ್ ಎಸ್ LHS, ಲೆಫ್ಟ್ ಹ್ಯಾಂಡ್ ಸೈಡ್ ಈಕ್ವಲ್ ಟು ರೈಟ್ ಹ್ಯಾಂಡ್ ಸೈಡ್. ಲೆಫ್ಟ್ ಹ್ಯಾಂಡ್ ಸೈಡ್ ಈಕ್ವಲ್ ಟು ರೈಟ್ ಹ್ಯಾಂಡ್ ಸೈಡ್ ಇದೆಯೋ ಇಲ್ಲ ಅಂತ ನೋಡಬೇಕು. ಸೊ ಎನ್ನಿನ ವ್ಯಾಲ್ಯೂ ಏನಿದೆ, 1 ಇದೆ. 1 plus 5 ಹಾಕ್ತೀರ, ಈಕ್ವಲ್ ಇದು ಈಕ್ವಲ್ ಇಂದ ಈಕ್ವಲೇ ಇರೋದೆ, 19 ಗೆ 19 ಹಾಕ್ತೀರ. ಇದೇನಿದೆ, 6 ಇದೆ, ಈಕ್ವಲ್ ಟು 9. ಸೊ ಲೆಫ್ಟ್ ಹ್ಯಾಂಡ್ ಸೈಡ್ ರೈಟ್ ಹ್ಯಾಂಡ್ ಸೈಡ್ ಈಕ್ವಲ್ ಇದೆಯಾ, ನೋ. ಸೊ ದಿಸ್ ಈಸ್ ನಾಟ್ ಈಕ್ವಲ್ ಟು, ಅಂದರೆ ನಾಟ್ ಇಕ್ವೇಷನ್ ಏನು ಹೇಳ್ತದೆ, ಸೊಲ್ಯೂಷನ್ ಇನ್ ದ ಇಕ್ವೇಷನ್ ಈಸ್ ನಾಟ್, ಇದು ನೋ ಆನ್ಸರ್. ಅರ್ಥ ಆಯ್ತಲ್ಲ? ಈಗ ಫಾರ್ ಎಕ್ಸಾಂಪಲ್ ಸಿ ತಗೊಳ್ಳೋಣ. ಓಕೆನಾ? 7n plus 5 is equal to 19. ದ ವ್ಯಾಲ್ಯೂ ಆಫ್ ಎನ್ ಈಸ್ 2. ಓಕೆನಾ? ಸೊ ನೌ ಲೆಫ್ಟ್ ಹ್ಯಾಂಡ್ ಸೈಡ್ ಶುಡ್ ಬಿ ಈಕ್ವಲ್ ಟು ರೈಟ್ ಹ್ಯಾಂಡ್ ಸೈಡ್. ಈಗ ಎನ್ನಿನ ವ್ಯಾಲ್ಯೂ ಏನಿದೆ, 2 ಇದೆ, 7. ಇಲ್ಲಿ 7 ಅನ್ನಂದ್ರೆ ಅದನ್ನು ಮಲ್ಟಿಪ್ಲೈ ಮಾಡಬೇಕು, ನೆನ್ಪಿಡ್ಕೊಳ್ರಿ. ಇದು 7n ಆಯಿತು, ಪ್ಲಸ್ 5 is equal to 19. ಓಕೆನಾ? 7 to 14 ಪ್ಲಸ್ 5 ದಟ್ ಈಸ್ ಈಕ್ವಲ್ ಟು 19. ದೆನ್ ಇಫ್ ಯು ಆ್ಯಡ್ ದಿಸ್ ಯು ವಿಲ್ ಗೆಟ್ 19. ದಿಸ್ ಈಸ್ ಈಕ್ವಲ್ ಟು 19. ಸೊ ಹಿಯರ್ LHS ಈಸ್ ಈಕ್ವಲ್ ಟು RHS. ಸೊ ಲೆಫ್ಟ್ ಹ್ಯಾಂಡ್ ಸೈಡ್ ಈಸ್ ಈಕ್ವಲ್ ಟು ರೈಟ್ ಹ್ಯಾಂಡ್ ಸೈಡ್. ಕರೆಕ್ಟ್, ಈಕ್ವೇಷನ್ ಈಸ್ ಕರೆಕ್ಟ್. ಈ ಥರ ನೀವು ಈ ಸಮ್ಸನ್ನ ಸಾಲ್ವ್ ಮಾಡಬೇಕು, ವೆರಿ ಈಸಿ, ಏನೂ ಇಲ್ಲ. ಈ ಪಿ ದಿ ವ್ಯಾಲ್ಯೂ ಏನಿದೆ ಅಲ್ಲಿಗೆ ಹಾಕೋದು. ಈಗ ಈ ಫಾರ್ ಎಕ್ಸಾಂಪಲ್ F1 ಮಾಡಿಬಿಡ್ತೀನಿ ನೋಡ್ರಿ, 4 ಇದೆ, ಪಿ ದಿ ವ್ಯಾಲ್ಯೂ ಏನಿದೆ, 0. 4 multiply 0 ಈಸ್ 0. 0 minus 3 ಈಸ್ ಈಕ್ವಲ್ ಟು 13. ಇದರದ ಆನ್ಸರ್ ಏನಾಗುತ್ತೆ, -3 is equal to 13. ಈಕ್ವೇಷನ್ ಕರೆಕ್ಟ್ ಇದೆಯಾ, ಇಲ್ಲ.
ಬಿಕಾಸ್ ಲೆಫ್ಟ್ ಹ್ಯಾಂಡ್ ಸೈಡ್ ಈಸ್ ನಾಟ್ ಈಕ್ವಲ್ ಟು ರೈಟ್ ಹ್ಯಾಂಡ್ ಸೈಡ್. ಸೊ ಇದು ಅಲ್ಲ. ಈ ಥರ ಈಕ್ವೇಷನ್ ಸಾಲ್ವ್ ಮಾಡಿದ್ರೆ ಈಸಿ ಆಗುತ್ತೆ. ಇನ್ ದ ನೆಕ್ಸ್ಟ್ ಕ್ಲಾಸ್ ವಿಲ್ ಕಂಟಿನ್ಯೂ ಫ್ರಮ್ ದಿ ಥರ್ಡ್ ಒನ್. ಓಕೆ, ಟಿಲ್ ಹಿಯರ್ ಹೋಪ್ ಐ ಥಿಂಕ್ ಯು ಹ್ಯಾವ್ ಅಂಡರ್ಸ್ಟುಡ್ ದಿಸ್. ಥ್ಯಾಂಕ್ ಯು ಚಿಲ್ಡ್ರನ್.